ಹೆಗಡೆ ಮನೆ ಗೌರವಕ್ಕೆ ಕೂತು ತರೋ ಕೆಲಸ ಮಾಡ್ತಿದ್ಯಲ್ಲೋ. ನನಗ್ ಮನೆ ಮರ್ಯಾದೆ ಮಣ್ಣೆಗಟ್ಟೆಗಿಂತ ನನ್ ತಂಗಿ ಜೀವನ ಮುಖ್ಯ. ನಿಮಗಿಂತ ನಾನೇ ಎಷ್ಟೋ ನಿಮ್ ತರ ನಿಮ್ ಮಗಳನ್ನ ಈ ಪಿಕಾರಿ ಕಟ್ಟಕೊಂಡಿಲ್ಲ. ಹೀಗೆ ಕಿತ್ತಾಡ್ತಿದ್ರಲ್ಲ, ಮುಹೂರ್ತಕ್ಕೆ ಸಮಯ ಮೀರುತ್ತೆ ಪುರೋಹಿತರೆ. ಮುಹೂರ್ತಕ್ಕೆ ಇನ್ನೂ ಎಷ್ಟು ಸಮಯ ಇದೆ? ಇನ್ನ 3 ನಿಮಿಷ ಇದೆ. ಅಕ್ಕಡೆ ಅವರೇ, ಅಪ್ಪು ಹೋಗಿ ತಾಳಿ ಕಟ್ಟು. ಬಿಡಲ್ಲ, ಹೊಡಿಲಿಂದ. ಏ ಮಾಣಿಕ್ಯ, ಏನು ಮಾಡ್ತಾ ಇದೀಯಾ? ಈ ಮಂಟಪ ಹತ್ರ ತಾನೆ ಮದುವೆ ನಡೆಯೋದು. ಏ ಮಾಣಿಕ್ಯ, ಏನು ನೀನ್ ಹುಚ್ಚಾಟ? ನನ್ ತಂಗಿನ ಮದುವೆ ಆಗ್ತಿಲ್ಲ. ನನ್ ತಂಗಿನ ಮದುವೆ ಆಗೋ ಯೋಗ್ಯತೆ ನಿನಗಿದ್ಯಾ? ಈ ಮದುವೆ ಆಗಲ್ಲ, ಸಾಯ್ತಲ್ಲ. ಮಾಡ್ತಿರೋದು ಸರಿನೋ ತಪ್ಪೋ ನನ್ ಗೊತ್ತಿಲ್ಲ, ಆದ್ರೆ ನೀನ್ ಹೇಳ್ಬೇಕು ನಿನ್ಗೆ ಈ ಮದುವೆ ಮದುವೆ ಓಕೆ?
ಗಟ್ಟಿಯಾಗಿ. ಈ ಭೂಮಿ ಸಾಕ್ಷಿಯಾಗಿ ಈ ಅಗ್ನಿ ಸಾಕ್ಷಿಯಾಗಿ ನಮ್ಮಮ್ಮನ ಸಾಕ್ಷಿಯಾಗಿ ನಾನು ಗೌರಿನ ನನ್ನ ಹೆಂಡತಿಯಾಗಿ ಸ್ವೀಕರಿಸಿದ್ದೀನಿ. ಅಪ್ಪು ಗೌರಿ ಮದುವೆ ಆಗೋಯ್ತು, ಇನ್ನೇನ್ ಮಾಡೋ ಹಾಗಿದ್ರು ನೀನೇ ಮಾಡ್ಬೇಕು. ಸಿಟ್ಟಲ್ಲಿ ಹೋಗಿದ್ದಾರೆ, ಸಿಟ್ಟಿಳಿದ ಮೇಲೆ ಎಲ್ಲ ಸರಿ ಹೋಗತ್ತೆ. ನೀವು ಬೇರೆಯವರ ಆಶೀರ್ವಾದ ತಗೊಳ್ಳಿ. ಅದು ಅಪ್ಪ ಅತ್ತೆ ಗೌರಿ, ಎಲ್ಲ ಸರಿ ಹೋಗತ್ತೆ ಅಂತ ಹೇಳಿದ್ನಲ್ಲ, ಅಲ್ಲಿವರೆಗೂ ನೀವು ಬೇರೆಯವರ ಆಶೀರ್ವಾದ ತಗೊಳ್ಳಿ. ಅಪ್ಪು ಬೇಜಾರು ಮಾಡ್ಕೋಬೇಡ, ಬೇರೆಯವ್ರ ಆಶೀರ್ವಾದ ತಗೋ. ನಿಮ್ಮ ದಾಂಪತ್ಯ ಜೀವನ ನೂರು ಕಾಲ ಸುಖವಾಗಿರ್ಲಿ. ಎದ್ದೇಳಿ, ದೇವ್ರ ಒಳ್ಳೇದು ಮಾಡ್ಲಿ. ಇಬ್ರು ಸುಖವಾಗಿ ಬಾಳೆ. ಹಲೋ ಮೇಡಮ್, ಬ್ಲಾಸ್ಟ್ ಮಾಡ್ಲಾ? ಬೇಡ, ಈಗ ಆಲ್ರೆಡಿ ಆಗ್ಬೇಕಾಗಿರೋ ಬ್ಲಾಸ್ಟ್ ಆಗಿದೆ. ಮೊದ್ಲು ಅದನ್ನ ಸುಧಾರಿಸ್ಕೊಳ್ಳಿ, ಮಿಕ್ಕಿದ್ದು ಆಮೇಲೆ ನೋಡೋಣ. ಅಪ್ಪಂದ್ರು ತನ್ನ ಮಗಳ ಮದುವೆ ಹೇಗೇಗೋ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಆದ್ರೆ ಗೌರಿ ಮದ್ವೆ ಹೀಗಾಗಿದ್ದಕ್ಕೆ ಕ್ಷಮಿಸಿ. ಖಂಡಿತ ಇಲ್ಲ ಅಪ್ಪು, ಕ್ಷಮೆ ಕೇಳಬೇಕಾಗಿರೋನು ನಾನು. ಇಷ್ಟೆಲ್ಲ ಆಗಿದ್ದು ನನ್ನ ಮಗನಿಂದ, ನೀನು ಮಾಡಿದ್ದು ಸರಿಯಾಗಿದೆ. ಏನ್ ಸರಿ ಇದೆಯೋ ಏನೋ, ಆ ಮಂಗಳಮ್ಮ ನೋಡಿದ್ರೆ ಹಾಗೆ ಹೋದ್ಲು, ಇನ್ ಗೌರಿ ಅಲ್ಲಿ ಹೇಗ್ ಬದುಕ್ತಾಳೋ ಏನೋ. ಗೌರಿ ಅಲ್ಲಿ ಯಾಕೆ ಬದುಕಬೇಕು? ಇನ್ನೆಲ್ಲಿ ಬದುಕ್ತಾಳೆ? ಮದ್ವೆ ಆದ್ಮೇಲೆ ನಮ್ಮನೇಲೆ ತಾನೇ ಬದುಕಬೇಕು.
ನನ್ನ ಮಗಳನ್ನ ಮದುವೆ ಆದ್ಮೇಲೆ ನನ್ನ ಮನೆನೇ ನಿನ್ನ ಮನೆ ಅಪ್ಪು. ಅವಳು ಮದುವೆ ಆದ್ಮೇಲೆ ಅವಳ ಗಂಡನ ಜೊತೆಗೆ ಅವಳ ಮನೆಗೆ ಹೋಗೋದು. ಏನ್ ಹೇಳ್ತಿದ್ದೀರಾ ಅಗಡೆ ಅವ್ರೆ? ಮಾವ ಆಗಿ ಮಗಳು ಅಳಿಯನ ಒಳ್ಳೆಯದಕ್ಕೆ ಏನ್ ಹೇಳಬೇಕೋ ಅದನ್ನೇ ಹೇಳ್ತಾ ಇದ್ದೀನಿ. ಇದೇನ್ ಹೇಳ್ತಿ ಅವ್ರೆ, ಹೀಗೆ ಹೇಳ್ತಿದ್ದೀರಾ? ಇದೆಲ್ಲ ಸಾಧ್ಯ ಇಲ್ಲ, ನಾನು ಇದಕ್ಕೆ ಒಪ್ಪೋದಿಲ್ಲ. ನಿನ್ನ ಒಪ್ಪಿಗೆ ಕೇಳದವ್ರು ಯಾರು? ನೀವು ಕೇಳಿದ್ರು ಕೇಳದೇ ಇದ್ರು ನಾನು ನನ್ನ ಮನೆ ಬಿಟ್ಟು ಎಲ್ಗೂ ಬರಲ್ಲ, ನನಗದು ಇಷ್ಟ ಇಲ್ಲ. ನಾನು ನಿನ್ನ ಇಷ್ಟದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಪ್ಪು, ನಾನು ನನ್ನ ಮಗಳ ಕಷ್ಟದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಜೀವನದಲ್ಲಿ ಅವಳಕ್ಕಿಂತ ಮುಖ್ಯವಾದದ್ದು ನನಗೆ ಬೇರೆ ಯಾವುದೂ ಇಲ್ಲ. ನನ್ನ ಮಗಳು ನನ್ನ ಮನೆಯಲ್ಲೇ ಇರ್ತಾಳೆ, ನೀನು ಅಲ್ಲೇ ಇರ್ತೀಯ ಅಷ್ಟೇ. ಇದರ ಮೇಲೆ ನೀನೇನು ಮಾತಾಡೋ ಹಾಗಿಲ್ಲ, ಹೆಗಡೆ ಅವ್ರ ಮಾತನ್ನ ಯಾರು ಮೀರೋ ಹಾಗಿಲ್ಲ. ಮೀರಿದ್ರೆ ಗೊತ್ತಲ್ಲ, ಅವಳು ಪ್ರಾಣ ಉಳಿಸೋದಕ್ಕೆ ಮಗ ಇಷ್ಟೆಲ್ಲ ಖರ್ಚು ಮಾಡಿದಾನೆ ಅಂತ ಅವಳಿಗೆ ಗೊತ್ತಾದ್ರೆ ಏನಾಗತ್ತೆ ಗೊತ್ತಲ್ವ ನಿಂಗೆ? ಗೌರಿ. ಹೌದು ಅಪ್ಪ, ನಾನೇ. ನಿನ್ ಮಾತ್ ಮೀರಿದ್ರೆ ಏನಾಗತ್ತೆ? ನಿಮ್ ಮಾತ್ ಮೀರಿ ನಾನ್ ನನ್ ಗಂಡನ್ ಮನೆಗೆ ಹೋದ್ರೆ, ನನ್ ಗಂಡ ನನ್ನ ಅವನ್ ಮನೆ ಕರ್ಕೊಂಡೋದ್ರೆ ಏನಾಗತ್ತೆ ಅಪ್ಪ? ಗೌರಿ, ಅಲ್ಲಿ ನಿನಗೆ ಕಷ್ಟ ಆಗತ್ತೆ, ನೀನ್ ಬದುಕಕ್ ಆಗಲ್ಲ. ಅದಕ್ಕೆ ಮದುವೆ ಆಗಿರೋ ಮಗಳನ್ನ ಮನೇಲಿ ಇರಿಸ್ಕೊಳ್ಳೋಣ ಅಂತ ತೀರ್ಮಾನ ಮಾಡಿದ್ರ ಅಪ್ಪ. ಮದ್ವೆ ಆಗಿದ್ ಮರುಕ್ಷಣನೇ ನನ್ ಗಂಡಂಗೆ ಅವಮಾನ ಮಾಡ್ಬೇಕು ಅಂತ ಅನ್ಕೊಂಡ್ರಪ್ಪ. ಹಾಗಲ್ಲ ಮಗಳೇ, ಅಪ್ಪುನ ಅವಮಾನ ಮಾಡೋ ಉದ್ದೇಶ ನನಗಿಲ್ಲ. ಈಗ ನೀನೇ ನೋಡಿದ್ಯಲ್ಲ ಮಂಗಳಮ್ಮ ಹೇಗೆ ಮುಖ ತಿರುಗಿಸ್ಕೊಂಡು ಹೋದ್ರು ಅಂತ. ಅವ್ರಿಗೆ ಈ ಮದ್ವೆನೇ ಇಷ್ಟ ಇರಲಿಲ್ಲ, ಅಲ್ದೆ ಅಪ್ಪುನು ಈಗ ಆ ಮನೆಯಲ್ಲಿ ಇಲ್ಲ, ನೆನಪಿದೆಯಾ? ಈಗ ನೀವು ಆ ಮನೆಗೆ ಹೋದ್ರೆ ಅವರು ಆರತಿ ಮಾಡಿ ನಿಮ್ಮನ್ನ ಮನೆ ತುಂಬಿಸ್ಕೋತಾರ? ಇಲ್ಲ ಅಪ್ಪ, ಅವ್ರು ನಮ್ಮನ್ನ ಒಪ್ಕೋತಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ಆರತಿ ಮಾಡಿ ಮನೆ ತುಂಬಿಸ್ಕೋತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಯಾವುದೇ ಹೆಣ್ಮಗು ಕುತ್ತಿಗೆಗೆ ತಾಳಿ ಬಿದ್ಮೇಲೆ ಅವಳ ಗಂಡನ ಮನೆನೇ ಅವಳ ಮನೆ ಆಗಿರುತ್ತೆ ಅಪ್ಪ. ಚಿಕ್ಕದು ದೊಡ್ಡದು ಕಷ್ಟನೋ ಸುಖನೋ ಅದೇ ಅವಳ ಅರಮನೆ ಅಂತ ಅಚ್ಚಿ ಸಾವಿರ ಸಲ ಹೇಳಿದ್ದಾರೆ. ನನ್ನ ಅಜ್ಜಿ ನನ್ನಮ್ಮ ಎಲ್ಲರೂ ಬದುಕಿರೋದು ಹಾಗೇನೆ. ನಾನು ಹಾಗೆ ಬದುಕ್ತೀನಿ ಅಪ್ಪ. ಅಪ್ಪು ಮನೆ ಹೇಗಿದೆ ಅಂತ ಗೊತ್ತಿದ್ಮೇಲೆನೆ ನಾನಿವನನ್ನ ಮದುವೆ ಆಗಿದ್ದು. ಹಾಗಿದ್ಮೇಲೆ ಅವನ ಮನೆನೆ ನನ್ನ ಮನೆ ಅಲ್ವಾ? ನಾನು ಅಲ್ಲೇ ಇರ್ತೀನಿ ಅಪ್ಪ. ಅವನ್ಗೆ ಅವನ್ ಮನೆ ಅಂದ್ರೆ ತುಂಬಾನೇ ಇಷ್ಟ. ಹೀಗಿರ್ಬೇಕಾದ್ರೆ ನಮ್ಮಿಬ್ರು ಮನೆ ಅದೇ ಅಲ್ವಾ ಅಪ್ಪ? ಅದು ಹಾಗಲ್ಲ ಮಗಳೇ. ಹಾಗೂ ಇಲ್ಲ ಹೀಗೂ ಇಲ್ಲ ಅಪ್ಪ. ಅಪ್ಪ ನಾನ್ ನಿಮ್ ಮಗಳು, ಊರಿನ ಮರ್ಯಾದೆ ಉಳ್ಸೋ
ಹೆಗ್ಡೆ ಅವ್ರ ಮಗಳು ನಾ. ಆದ್ರೆ ಇದೊಂದು ವಿಷಯದಲ್ಲಿ ನಾನ್ ನಿಮ್ ಮಗಳಾಗಿ ಉಳಿಯಲ್ಲ ಅಪ್ಪ. ನಿನ್ ಸಂಸ್ಕಾರ ಮನೆ ಆಚಾರ ಜೊತೆ ನಿಲ್ತೀನಿ. ಅತ್ತೆ ಒಪ್ಪಿದ್ರು ಬಿಟ್ರು ನಾನು ಅಲ್ಲೇ ಇರ್ತೀನಿ ಅಪ್ಪ. ಆದ್ರೆ ಗೌರಿ ಅಪ್ಪ, ನಾನು ಮಂಗಳಮ್ಮನ ಸೊಸೆ ಆಗ್ಬೇಕು. ಮುಂದೊಂದ್ ದಿನ ಅವರೇ ನನ್ನ ಮೆಚ್ಚಿ ಸೊಸೆ ಅಂತ ಒಪ್ಕೋಬೇಕು ಅಪ್ಪ. ನಾನ್ ನಿಮ್ ಮಗಳು, ಈ ವಿಷಯದಲ್ಲಿ ಪ್ರಯತ್ನನೂ ಪಡೆದೆ ಕೈ ಚೆಲ್ಲಿ ಕೂರೋದು ಸರಿ ಅಂತ ನಿಮ್ಗೆ ಅನ್ಸುತ್ತಾ? ಇರೋದನ್ನ ಇರೋ ಹಾಗೆ ಎದುರಿಸ್ಬೇಕು ಅಂತ ಹೇಳ್ಕೊಟ್ಟಿರೋದು ನೀವೇ ಅಪ್ಪ. ಈಗ ನಾ ಹೋಗ್ಬೇಕಲ್ವಾ? ನಿಮ್ ಗೊಂದಲ ನನ್ಗೆ ಅರ್ಥ ಆಗತ್ತೆ ಅಪ್ಪ. ಆದ್ರೆ ಹೆಣ್ಮಕ್ಳಿಗೆ ಅಪ್ಪನ ಮಮತೆ ಜೊತೆಗೆ ಗಂಡನ ಸ್ವಾಭಿಮಾನನೂ ಅಗತ್ಯ ಅಲ್ವಾ ಅಪ್ಪ? ನನ್ ಗಂಡನ್ ಸ್ವಾಭಿಮಾನನ ಮಾರ್ಕೊಂಡು ಅನುಭವಿಸೋ ಸಿರಿವಂತಿಕೆ ನನಗ್ ಬೇಡ. ನಾನ್ ನನ್ ಗಂಡನ್ ಜೊತೆ ಇರ್ಬೇಕು. ಅದೇ ಸರಿ ಅಪ್ಪ, ದಯವಿಟ್ಟು ಒಪ್ಕೊಳ್ಳಿ. ನಾವಿನ್ನು ಹೊರಡೋಣ ಬಾಪು. ಒಂದ್ ನಿಮಿಷ. ಮಂಗಳ ಆಂಟಿ, ಮದ್ವೆ ಜೋರಾ? ನೀ ಯಾಕೆ ಬಂದೆ ಇಲ್ಲಿಗೆ? ನಮ್ಮನೇಲಿ ನಿನಗೇನೆ ಕೆಲ್ಸ? ಆಂಟಿ, ನಾನ್ ಬಂದಿರೋದು ನಿಮ್ ಜೊತೆ ಮಾತಾಡೋದಕ್ಕೆ. ಈ ಸೈಡ್ ಪ್ಲೇಯರ್ಸ್, ಚಿಲ್ಟು ಪಲ್ಟುಗಳೆಲ್ಲ ಮಧ್ಯ ಬಾಯಿ ಹಾಕೋದು ನನಗಿಷ್ಟ ಆಗಲ್ಲ. ಶ್ರೀಮಂತರ ಮನೆ ಸೊಸೆ ಸಿಕ್ಕಿದ್ಲು, ನೀವ್ ಅನ್ಕೊಂಡಿರೋ ಪ್ಲಾನ್ ವರ್ಕೌಟ್ ಆಯ್ತು ಅಂತ ನೆಲ ಕಾಣಿಸ್ತಾ ಇಲ್ವಾ ಮಂಗಳಾ ಆಂಟಿ? ಅದಕ್ಕೆನಾ ನಮ್ ಜೊತೆ ಎಲ್ಲ ನೀವು ಮಾತಾಡದೆ ಮುಖ ತಿಳಿಸ್ಕೊಂಡು ಹೋಗ್ತಿರೋದು? ನಾನು ಮಂಗಳಮ್ಮ ಅಂದ್ರೆ ಏನೇನೋ ಅನ್ಕೊಂಡಿದ್ದೆ. ನನ್ ಚಿಕ್ಕ ಹುಡುಗಿ ಇರುವಾಗ್ಲೂ ತುಂಬಾ ಕೇಳಿದೀನಿ. ಕೇಳೋದೇನ ಆಂಟಿ, ನೋಡಿದೀನಿ. ನಾನೇ ನಿಮ್ಮನ್ನ ತುಂಬಾ ಹತ್ರದಿಂದ ನೋಡಿದೀನಿ. ನೀವು ಎಷ್ಟು ಸ್ಟ್ರಾಂಗ್! ನೀವು ಏನಾದ್ರೂ ಒಂದ್ ಮಾತು ಹೇಳಿದ್ರೆ ನಿಮ್ ಮನೆ ಇರ್ಲಿ, ಇಡೀ ಕಂಚಿನ ಗದ್ದೆನೆ ಕೇಳ್ತಾ ಇತ್ತು. ಮಂಗಳಮ್ಮ ಅಂದ್ರೆ ಅಷ್ಟು ರೆಸ್ಪೆಕ್ಟ್, ಅಷ್ಟು ಭಯ. ನಿಮ್ ಮಾತಿನ ಪವರೇ ಆಗಿತ್ತು.
ನೀವು ಒಂದ್ ಸರಿ ಮಾತು ಕೊಟ್ರೆ ಮುಗೀತು, ಏನೇ ಆದ್ರೂ ನೀವು ಅದನ್ನ ನಡ್ಸ್ಕೊಡ್ತೀರಾ ಅನ್ನೋದಿತ್ತು. ನಿಮ್ ಮಗನೂ ಅಷ್ಟೇ, ಕೊಟ್ಟ ಮಾತನ್ನ ಉಳ್ಸ್ಕೊಳ್ಳೋದಕ್ಕೆ ಏನ್ ಬೇಕಾದ್ರೂ ಮಾಡ್ತಿದ್ದ. ನನಗೂ ಆ ಪಾಯಿಂಟ್ ಇಂದಾನೆ ಅವನ್ ಇಷ್ಟ ಆಗಿತ್ತು ಅಂತಾನೆ ಅನ್ಕೊಳ್ಳಿ. ಈಗ ನಿನಗೆ ಏನ್ ಆಗ್ಬೇಕು ಸೋನಿಕಾ? ಮೊದ್ಲೇ ಅಮ್ಮನ್ ಮೂಡು ಸರಿ ಇಲ್ಲ. ನೀನ್ ಏನ್ ಹೇಳಕ್ ಹೊರಟಿದ್ಯಾ ಅದನ್ನ ಮೊದ್ಲು ಹೇಳಿ, ಇಲ್ಲಿಂದ ಹೊರಡು. ನಮಗ್ ಮೊದ್ಲೇ ಯೋಚನೆ ಮಾಡಕ್ಕೆ ಬೇಕಾದಷ್ಟು ವಿಷಯಗಳಿವೆ. ಪರವಾಗಿಲ್ವೇ, ಮಿಡಿ ಹಾಕೊಂಡು ಓಡಾಡ್ತಿದ್ದವಳು ಮಿರ್ಚಿ ಹಾಕಿ ಸಿಡಿತಾ ಇದ್ಯಾ? ಮಂಗಳಮ್ಮನ್ ಗಾಳಿ ಚೆನ್ನಾಗೆ ಹೊಡೆದಿದೆ ನಿನ್ಗೆ. ನಾನೇನು ಹೊಸ ವಿಷಯ ಹೇಳಕ್ ಬಂದಿಲ್ಲ ಅಚ್ಚು, ಹಳೆ ವಿಷಯನೇ ನೆನಪ್ ಮಾಡೋದಕ್ ಬಂದಿದ್ದೀನಿ. ಅದೇ ಆಂಟಿ, ನೀವು ನಿಮ್ ಮಗ ಮಾತ್ ಮೀರೋರಲ್ಲ ಅನ್ನೋದ್ ನನಗ್ ಗೊತ್ತಿತ್ತು. ಆದ್ರೆ ಈಗ ಎಲ್ರ ಮುಂದೆ ಮಾಡಿರೋ ಪ್ರಾಮಿಸ್ ಅಂದ್ರೆ ಶಪಥ, ಅದನ್ನ ಮುರ್ದು ಹೀಗೆ ಮರ್ಯಾದೆ ಇಲ್ದೇ ಇರೋರ್ ತರ ಆಡ್ತೀರಾ ಅಂತ ಗೊತ್ತಿರ್ಲಿಲ್ಲ. ಸೋನಿಕಾ,